ಇನ್ನು ಜೆಡಿಎಸ್ ನಲ್ಲಿ ಮಂತ್ರಿ ಸ್ಥಾನಕ್ಕಾಗಿ ಭಾರಿ ಲಾಬಿ ನಡೀತಾ ಇದೆ ಅಂತಕಂತ ಮಾಹಿತಿ ಬರ್ತಾ ಇದೆ 13 ಸಚಿವ ಖಾತೆಗಳಿಗಾಗಿ 20 ಕ್ಕೂ ಹೆಚ್ಚು ಶಾಸಕರ ನಡುವೆ ಫೈಟ್ ಇದೆಯಂತೆ ಜೆಡಿಎಸ್ ಶಾಸಕರು ಉಳ್ಕೊಂಡಿರತಕ್ಕಂತ ಹೋಟೆಲ್ ನಲ್ಲಿ ಇದೀಗ ಬರಿ ಈ ಸಂಪುಟದ ಬಗ್ಗೆನೇ ಚರ್ಚೆ ಸಚಿವ ಸ್ಥಾನದ ಆಕಾಂಕ್ಷಿಗಳ ಜೊತೆ ಈಗಾಗಲೇ ಹೆಚ್ಡಿ ರೇವಣ್ಣ ಅವರು ಸಭೆ ನಡೆಸ್ತಾ ಇದ್ದಾರೆ ಕೆಲವೇ ಕ್ಷಣದಲ್ಲಿ ಈಗಷ್ಟೇ ನೀವು ನೋಡ್ತಾ ಇದ್ದೀರಿ ಕುಮಾರಸ್ವಾಮಿ ಅವರು ಮನೆಯಿಂದ ಹೊರಟಿದ್ರು ಕೆಲವೇ ಕ್ಷಣದಲ್ಲಿ ಈ ಹೋಟೆಲ್ ಗೆ ಅವರು ಬರ್ತಾರೆ ನಿಯೋಜಿತ ಮುಖ್ಯಮಂತ್ರಿಗಳು ಸದ್ಯ ದೇವೇಗೌಡರ ಜೊತೆ ಮುಂದಿನ ನಡೆಗಳ ಬಗ್ಗೆ ಚರ್ಚೆಯನ್ನು ನಡೆಸಿ ಅಲ್ಲಿಂದ ಕುಮಾರಸ್ವಾಮಿ ಅವರು ಹೊರಟಿದ್ದಾರೆ ಅಂತಕಂತ ಮಾಹಿತಿ ಕೂಡ ನಮಗೆ ಲಭ್ಯವಾಗ್ತಾ ಇದೆ ಎಸಿ ಎಲ್ಲ ಡೆವಲಪ್ಮೆಂಟ್ಸ್ ಬಗ್ಗೆ ಖಾಸಗಿ ಹೋಟೆಲ್ ಇಂದ ನಮ್ಮ ಪ್ರತಿನಿಧಿ ಸುನಿಲ್ ನಮ್ಮ ಜೊತೆ ಇವಾಗ ನೇರ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ ಎಸ್ ಸುನಿಲ್ ಬೆಳಗ್ಗೆಯಿಂದ ಖಾಸಗಿ ಹೋಟೆಲ್ ನಲ್ಲಿ ಏನೇನ್ ಡೆವಲಪ್ಮೆಂಟ್ಸ್ ನಡೀತಾ ಇದೆ ಅರವಿಂದ್ ಈಗಾಗಲೇ ಎಲ್ಲಾ ಶಾಸಕರು ಕೂಡ ಈ ಒಂದು ಸಚಿವ ಸಂಪುಟದ ಬಗ್ಗೆನೇ ಚರ್ಚೆ ನಡೆಯತಾ ಇದೆ ಅಂದ್ರೆ ಯಾರೆಲ್ಲಾ ಮಂತ್ರಿ ಆಗಬೇಕು ಯಾರನ್ನ ಯಾವ ಯಾವ ನಿಗಮ ಮಂಡಳಿಗೆ ಒಂದು ಸ್ಥಾನವನ್ನು ಕೊಡಬೇಕು ಅನ್ನೋ ಬಗ್ಗೆ ಚರ್ಚೆ ನಡೆಯತಾ ಇದೆ ಈಗಾಗಲೇ ಎಚ್ಡಿ ರೇವಣ್ಣ ಅವರು ಆಲ್ರೆಡಿ 1 ಅವರ್ ಬಿಫೋರ್ ಮುಂಚೆನೆ ಬಂದುಬಿಟ್ಟು ಕುಮಾರಸ್ವಾಮಿ ಅವರಿಗಿಂತ ಮುಂಚೆನೆ ಬಂದು ಶಾಸಕರ ಜೊತೆ ಒಂದು ಮಾತುಕತೆ ನಡೆಸ್ತಾ ಇದ್ದಾರೆ ಯಾರ್ಯಾರು ಹಿರಿಯ ಶಾಸಕರು ಇದ್ದಾರೆ ಅವರಿಗೆಲ್ಲದೂ ಕೂಡ ಒಂದು ಮಂತ್ರಿ ಸ್ಥಾನವನ್ನು ನೀಡಬೇಕು ಅನ್ನೋ ಒಂದು ಒತ್ತಾಯಗಳು ಕೂಡ ಕೇಳಿಬರ್ತಾ ಇದೆ ಕೆಲವರ ಕಡೆ ಆ ಕೆರೆ ಬರಿ ಜೆಡಿಎಸ್ ಮಾತ್ರ ಒಂದೇ ಒಂದು ಸ್ಥಾನವನ್ನು ಗಳಿಸಿರತಕ್ಕಂತ ಉದಾಹರಣೆಯನ್ನು ಕೂಡ ಕೆಲವೊಂದು ಇದರಲ್ಲಿ ಅಂತ ಕಡೆ ನಮಗೂ ಕೂಡ ಒಂದು ಸಚಿವ ಸ್ಥಾನವನ್ನು ಕೊಟ್ಟರೆ ಆ ಒಂದು ಭಾಗದಲ್ಲಿ ಆ ಒಂದು ಜೆಡಿಎಸ್ ಅನ್ನು ಬೆಳೆಯಲಿಕ್ಕೆ ಅನುಕೂಲ ಆಗುತ್ತೆ ಪಕ್ಷ ಸಂಘಟನೆಗೂ ಕೂಡ ಅನುಕೂಲ ಆಗುತ್ತೆ ಹಾಗಾಗಿ ನಮಗೂ ಕೂಡ ಒಂದು ಸಚಿವ ಸ್ಥಾನ ಕೊಡಬೇಕು ಅನ್ನೋ ಒಂದು ಬೇಡಿಕೆನ ಕೂಡ ಬರ್ತಾ ಇದೆ ಹಾಗಾಗಿ ಇನ್ನ ಕೆಲವೇ ಕ್ಷಣಗಳಲ್ಲಿ ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ ಅವರ ಮುಂದೆ ಈ ಒಂದು ಹಕ್ಕು ಒತ್ತಾಯವನ್ನು ಕೂಡ ಮಂಡಿಸ್ತಾ ಇದ್ದಾರೆ ಹಾಗಾಗಿ ಯಾರೆಲ್ಲ ಒಂದು ಸಚಿವ ಸ್ಥಾನವನ್ನು ಪಡಿತಾರೆ ಅನ್ನೋದು ಒಂದು ಕೂಡ ತೀವ್ರ ಕುತೂಹಲ ಒಂದು ಕೇಳಿಸಿದೆ ಎಲ್ಲರ ಜೊತೆನೂ ಕೂಡ ಒಂದು ಸಚಿವ ಸ್ಥಾನದ ಬಗ್ಗೆ ಒಂದು ಮಾತನಾಡಿ ಕುಮಾರಸ್ವಾಮಿ ಅವರು ಇಲ್ಲಿಂದ ಒಂದು ದೇವಸ್ಥಾನಕ್ಕೆ ತೆರಳುವಂತ ಒಂದು ಕಾರ್ಯಕ್ರಮ ಕೂಡ ಇದೆ ಅರವಿಂದ್ ಹಾಗೆ ಒಂದು ನಿಮಗೆ ಯಾರಾದರೂ ಶಾಸಕರು ಸಿಕ್ಕಿದ್ರೆ ಹೇಳಬಿಡಿ ಕುಮಾರಸ್ವಾಮಿ ಅವರು ಈಗ ತರ ಅನೌನ್ಸ್ ಮಾಡಿದ್ದಾರೆ ಇವತ್ತು ಸಾಯಂಕಾಲ ಎಲ್ಲಾ ಶಾಸಕರನ್ನು ಹೋಟೆಲ್ ನಿಂದ ರಿಲೀಸ್ ಮಾಡ್ತಾರಂತೆ ಎಲ್ಲ ಅವರವರ ಕ್ಷೇತ್ರಕ್ಕೆ ಹೋಗಬೇಕಂತೆ ಅದನ್ನೇ ತಾನೇ ಹೆಚ್ಚಾಗಿ ಕಾಯ್ತಾ ಇದ್ದಿದ್ದು ಅವರೆಲ್ಲರೂ ಖಂಡಿತ ಅರವಿಂದ್ ಯಾಕಂದ್ರೆ ಬೆಳಗ್ಗೆನೆ ಕೂಡ ಒಂದು ಒತ್ತಾಯ ಕೇಳಿಬರ್ತಾ ಇತ್ತು ಅಂದ್ರೆ ನಾವ್ಯಾರೂ ಕೂಡ ಆಪರೇಷನ್ ಕಮಲಕ್ಕೆ ಒಳಗಾಗೋದಿಲ್ಲ ಈಗಾಗಲೇ ಒಂದು ವಾರಗಳ ಕಾಲ ನಾವು ಮನೆ ಬಿಟ್ಬಿಟ್ಟು ಬರೀ ಹೈದರಾಬಾದ್ ಬೇರೆ ಬೇರೆ ಹೋಟೆಲ್ಗಳಿಗೆ ಬರೀ ಓಡಾಡೋದೇ ಆಗಿದೆ ಮನೆ ಊಟನೂ ಕೂಡ ನಾವು ತಿಂಡಿಲ್ಲ ಹಾಗಾಗಿ ನಮ್ಮನ್ನ ಮನೆಗಳಿಗೆ ಕಳಿಸಿ ಅನ್ನೋ ಒಂದು ಒತ್ತಾಯ ಕೇಳಿಬರ್ತಾ ಇತ್ತು ಹೀಗಾಗಿ ಎಚ್ ಡಿ ರೇವಣ್ಣ ಅವರು ಬಂದು ಎಲ್ಲ ಶಾಸಕರ ಜೊತೆ ಒಂದು ಸುತ್ತಿನ ಮಾತುಕತೆ ನಡೆಸಿ ಕುಮಾರಸ್ವಾಮಿ ಅವರು ಬಂದ ನಂತರ ಮಾತುಕತೆ ನಡೆಸಿ ಎಲ್ಲರೂ ಕೂಡ ಇಲ್ಲಿಂದ ಒಂದು ತೆರಳುವಂತಹ ಒಂದು ಕಾರ್ಯಕ್ರಮ ಇದೆ ಎಲ್ಲರೂ ಕೂಡ ತಮ್ಮ ತಮ್ಮ ಮನೆಗಳಿಗೆ ತೆರಳಿ ಪ್ರಮಾಣವಚನ ಸ್ವೀಕಾರ ಮಾಡುವ ಸಂದರ್ಭದಲ್ಲಿ ಕುಟುಂಬ ಸಮೇತರಾಗಿ ನಾವು ಆಗಮಿಸ್ತೀವಿ ಅನ್ನೋ ಒಂದು ಮಾತುಗಳನ್ನು ಕೂಡ ಹೇಳಿದ್ದಾರೆ ಹಾಗೆ ಕುಮಾರಸ್ವಾಮಿ ಅವರು ಬಂದ ನಂತರ ಎಲ್ಲರೂ ಕೂಡ ತಮ್ಮ ತಮ್ಮ ಕ್ಷೇತ್ರಗಳಿಗೆ ಒಂದು ಕೆಲವು ಗಂಟೆಗಳಲ್ಲಿ ತೆರಳಬಹುದು ಅರವಿಂದ್ ಹಾಗೆನೆ 13 ಸಚಿವ ಸ್ಥಾನ 13 ಅಥವಾ 14 ಸಚಿವ ಸ್ಥಾನ ಸಿಗಬಹುದು ಅಂತಕಂತ ನಿರೀಕ್ಷೆ ಇದೆ ಜೆಡಿಎಸ್ ಪಾಲಿಗೆ 37 ರಲ್ಲಿ ಕುಮಾರಸ್ವಾಮಿ ಒಬ್ಬರನ್ನ ಬಿಟ್ಟರೆ 36 ಜನ 36 ಜನದಲ್ಲೂ ಕೂಡ ಲಾಬಿ ನಡೀತಾ ಇದೆಯಾ ಈ 14 ಸಚಿವ ಸ್ಥಾನಕ್ಕಾಗಿ ಅಂತ ಸುನಿಲ್ ಖಂಡಿತ ಅರವಿಂದ್ ಯಾಕೆಂದ್ರೆ ಈಗ ಜೆಡಿಎಸ್ ಗೆ ಬಹಳ ದಿನಗಳ ನಂತರ ಬಹಳ ವರ್ಷಗಳ ನಂತರ ಒಂದು ಅಧಿಕಾರ ಸಿಕ್ಕಿರತಕ್ಕಂಥದ್ದು ಮತ್ತೆ ಇದರಲ್ಲಿ ಹಲವಾರು ಜನ ಶಾಸಕರು ನೂತನವಾಗಿ ಆಯ್ಕೆಯಾಗಿರ್ತ ಇದೇ ಪ್ರಥಮ ಬಾರಿಗೆ ಆಯ್ಕೆಯಾಗಿರ್ತಕ್ಕಂಥ ಶಾಸಕರು ಕೂಡ ಹಲವರು ಇದ್ದಾರೆ ಹಾಗಾಗಿ ಕೆಲವು ಕಡೆ ಇದುವರೆಗೂ ಕೂಡ ಸಚಿವ ಸ್ಥಾನವನ್ನು ಕಾಣದೇ ಇರತಕ್ಕಂಥ ಒಂದು ಜಿಲ್ಲೆಗಳು ಕೂಡ ಇದೆ ಅಲ್ಲೆಲ್ಲದಕ್ಕೂ ಕೂಡ ಒಂದು ಸಚಿವ ಸ್ಥಾನವನ್ನು ಕೊಟ್ಟರೆ ಆ ಒಂದು ಜೆಡಿಎಸ್ ಬೆಳಲಿಕ್ಕೆ ಅನುಕೂಲ ಆಗುತ್ತೆ ನಮಗೂ ಕೂಡ ಒಂದು ಮಂತ್ರಿ ಸ್ಥಾನವನ್ನು ಕೊಡಿ ಅನ್ನೋ ಒಂದು ಬೇಡಿಕೆ ಇಟ್ಟಿದ್ದಾರೆ ಮತ್ತೆ ಕಾಂಗ್ರೆಸ್ ಕಡೆಯಿಂದಲೂ ಕೂಡ ಒಂದು ಒತ್ತಾಯ ಬರ್ತಾ ಇದೆ ಅಂದ್ರೆ ನಮಗೆ 20 ಸ್ಥಾನವನ್ನು ಕೊಡಿ ಉಳಿದಿದ್ದನ್ನು ನೀವು ತೆಗೆದುಕೊಳ್ಳಿ ಯಾಕಂದ್ರೆ ಮುಖ್ಯಮಂತ್ರಿ ಸ್ಥಾನನೂ ಕೂಡ ನಿಮ್ಮ ಬಳಿ ಇರೋದ್ರಿಂದ ನಮಗೆ ಹೆಚ್ಚಿನ ಒಂದು ಮಂತ್ರಿ ಸ್ಥಾನವನ್ನು ಬೇಕು ಅನ್ನೋ ಒಂದು ಒತ್ತಾಯ ಬರ್ತಾ ಇದೆ ಆದ್ರೆ ಇಲ್ಲಿ ಜೆಡಿಎಸ್ ಶಾಸಕರು ಹೇಳ್ತಕ್ಕಂಥದ್ರಿಂದ ಎಲ್ಲರೂ ಅವರು ಬೇಷರತ್ತಾಗಿ ಒಂದು ನಮಗೆ ಬೆಂಬಲ ಕೊಟ್ಟಿರೋದ್ರಿಂದ ಎಲ್ಲದೂ ಕೂಡ ಒಂದು ಸಮವಾಗಿರಬೇಕು ಅವ್ರಿಗೆ ಎಷ್ಟು ಮಂತ್ರಿ ಸ್ಥಾನ ಇರುತ್ತೋ ನಮಗೂ ಕೂಡ ಅಷ್ಟೇ ಪ್ರಮಾಣದ ಒಂದು ಮಂತ್ರಿ ಸ್ಥಾನವನ್ನು ಕೊಡಬೇಕು ಅನ್ನೋ ಒಂದು ಒತ್ತಾಯನ ಕೂಡ ಕೇಳ್ಬರ್ತಾ ಇದೆ ಅರವಿಂದ್ ಕೆಲವೊಂದು ಜಿಲ್ಲೆಗಳಲ್ಲಿ ಸುನಿಲ್ ಕಾಂಗ್ರೆಸ್ ನಿಂದಲೂ ಪ್ರಬಲ ಆಕಾಂಕ್ಷಿ ಜೆಡಿಎಸ್ ನಿಂದಲೂ ಪ್ರಬಲ ಆಕಾಂಕ್ಷಿಗಳು ಇರ್ತಾರೆ ಉದಾಹರಣೆಗೆ ಇವಾಗ ಮೈಸೂರು ಭಾಗ ತಗೊಳ್ಳೋದಾದ್ರೆ ಜಿಟಿ ದೇವೇಗೌಡರು ಜೆಡಿಎಸ್ ಇಂದ ಇದ್ರೆ ಕಾಂಗ್ರೆಸ್ ನಿಂದ ತನ್ವೀರ್ ಸೇಠ್ ಅವರಿದ್ದಾರೆ ಅಂತ ಸಂದರ್ಭದಲ್ಲಿ ಇಬ್ಬರನ್ನೂ ಸಚಿವರನ್ನಾಗಿ ಮಾಡಿದಾಗ ಒಬ್ಬರಿಗೆ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಕೊಡಬೇಕಾಗುತ್ತೆ ಸೊ ಈ ತರ ಲೆಕ್ಕಾಚಾರಗಳು ಹೊಂದಾಣಿಕೆಗಳು ಕೂಡ ನಡೀತಾ ಇದೆಯಾ ಅಂತ ಹೌದು ಅರವಿಂದ್ ಯಾಕಂದ್ರೆ ಈಗ ತನ್ವೀರ್ ಸೇಠ್ ಅವರು ಕೂಡ ಅಲ್ಲಿ ತುಂಬಾ ಹಳಬರು ಇದ್ದಾರೆ ಜಿ ಟಿ ದೇವೇಗೌಡರು ಕೂಡ ಸಿದ್ದರಾಮಯ್ಯನವರನ್ನ ಮಣಿಸಿರ್ತಕ್ಕಂತಹ ಒಬ್ಬ ಶಾಸಕರಾಗಿರ್ತಕ್ಕಂಥದ್ದು ಹಾಗಾಗಿ ಅವರು ಕೂಡ ಒಂದು ಪ್ರಬಲ ಒಂದು ಆಕಾಂಕ್ಷಿ ಅವರೆಲ್ಲರೂ ಕೂಡ ಒಂದು ಒತ್ತಾಯ ಇನ್ನೊಂದು ಕಡೆ ಏನ್ ಬರ್ತಾ ಇದೆ ಅಂತಂದ್ರೆ ಈಗ ಕೆಲವು ಕಡೆ ಈಗ ಅಧಿಕಾರ ಹಂಚಿಕೆಯಲ್ಲೂ ಕೂಡ ಕೆಲವೊಂದು ಭಾಗಗಳಿಗೆ ಸೀಮಿತವಾಗಿ ಕಾಂಗ್ರೆಸ್ ಕೆಲವೊಂದು ಭಾಗಗಳಿಗೆ ಸೀಮಿತವಾಗಿ ಜೆಡಿಎಸ್ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ತೊಡಗಿದ್ದಾರೆ ಎಲ್ಲೆಲ್ಲಿ ಜೆಡಿಎಸ್ ಪಕ್ಷ ಒಂದು ವೀಕ್ ಆಗಿದೆಯೋ ಆ ಭಾಗಕ್ಕೆ ಹೆಚ್ಚಿನ ಒಂದು ಮಂತ್ರಿ ಸ್ಥಾನವನ್ನು ಕೊಟ್ಟರೆ ಅಲ್ಲಿ ಒಂದು ಜೆಡಿಎಸ್ ಪಕ್ಷವನ್ನ ನಾವು ಬೆಳೆಸಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಒಂದು ದೃಷ್ಟಿ
ಹಿಂದಿನಿಂದನೂ ಕೂಡ ಇಲ್ಲಿ ಒಂದು ಕಾರ್ಯಮಗ್ನರಾಗಿದ್ದಾರೆ. ಅದೆಲ್ಲದೂ ಕೂಡ ಒಂದು ಲಿಸ್ಟ್ ರೆಡಿ ಮಾಡ್ತಾ ಇದ್ದಾರೆ, ಯಾರ್ಯಾರಿಗೆ ಒಂದು ಸ್ಥಾನವನ್ನು ಕೊಡಬೇಕು. ಮತ್ತೆ ಕೆಲವೊಂದು ನಿಗಮ ಮಂಡಳಿ ಕೂಡ ಈ ಸಚಿವ ಸ್ಥಾನದಷ್ಟೇ ಒಂದು ಪ್ರಬಲವಾಗಿರತಕ್ಕಂತ ನಿಗಮ ಮಂಡಳಿಗಳು ಕೂಡ ಇದೆ. ಹಾಗಾಗಿ ಅಂತಹ ಒಂದು ನಿಗಮ ಮಂಡಳಿಗೆ ಯಾರ್ಯಾರನ್ನ ನೇಮಕ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಒಂದು ಚರ್ಚೆ ನಡೀತಾ ಇದೆ ಅರವಿಂದ್. ಓಕೆ ಸುನಿಲ್, ಥ್ಯಾಂಕ್ ಯು. ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದ.